ಜಗ್ಗೇಶ್ರ ಜೊತೆ ಜಗತ್ ಕಿಲಾಡಿ ಮಾಡಿದೆ. ನಮಸ್ಕಾರ ಸರ್, ಯಾರಿಗೆ ನಿಮಗೆ ಹೇಳಿ. ಸಿನಿಮಾದಲ್ಲಿ ಫೇಮಸ್ ಆದ ನಟ ಆಗಬೇಕು ಅನ್ನೋ ಗುರಿನೂ ಇಲ್ಲ, ರಂಗಭೂಮಿಲಿ ಎಲ್ಲೋ ಟಾಪ್ ಹೋಗ್ಬೇಕು ಅದು ಇಲ್ಲ, ಯಾವಾಗ್ಲೂ ಆಕ್ಟಿವ್ ಆಗಿರಬೇಕು, ನಮ್ಮ ಸಂಸಾರ ಕುಟುಂಬಕ್ಕೆ ತೊಂದರೆ ಆಗದಾಗೆ ಜೀವನ ನಿರ್ವಹಣೆಯನ್ನ ಮಾಡಬೇಕು, ಕಲೆ ಅನ್ನೋದು ಜೊತೆಲಿ ಇರಬೇಕು, ನಂದು ಅಷ್ಟೇ ಉದ್ದೇಶ. ಮಕ್ಕಳು ಫೀಸ್ ಕಟ್ಟಕ್ಕೆ ತೊಂದರೆ ಆಗಿ ನಾನು ಶಾಲಿನಿ ಕಾನ್ವೆಂಟ್ ಅಲ್ಲಿ ಅದನ್ನ ಬ್ಯಾಲೆನ್ಸ್ ಮಾಡೋಕೆ ಆ ಮಕ್ಕಳಿಗೆ ಡ್ಯಾನ್ಸ್ ಹೇಳ್ಕೊಡ್ತಿದ್ದೆ ಸ್ಕೂಲ್ ಡೇಗೆ. ನಾನು ಡ್ಯಾನ್ಸರ್ ಅಲ್ಲ, ಜನ ಅದನ್ನೇ ಸೂಪರ್ ಅನ್ನೋರು. ನಾಗಬರ್ಣವರು ಅಣ್ಣವ್ರ ಮನೆಗೆ ಹೋದಾಗ ಕೇಳೋರಂತೆ, ಆ ಮೂರು ಜನ ಎಲ್ಲಿಂದ ಹಿಡ್ಕೊಂಬಂದ್ರಿ, ಚೆನ್ನಾಗಿ ಮಾಡ್ತಾರೆ ಕೇಳ್ರಿ. ಆ ಟೈಲರ್ ಯಾರು ಸರ್? ಅವರೇ ಚಂದ್ರಾಯಪಟ್ಟಣದವ್ರಿಗೆಲ್ಲ ಚೆನ್ನಾಗಿ ಮಾಡ್ತಾರೆ. ಸುಮ್ಮನೆ ರೋಡಲ್ಲಿ ನಾನು 2 ಗಂಟೆಗೆ ಮಧ್ಯಾಹ್ನ ಗಾಡಿ ತೊಗೊಂಡು ಹಿಂಗೆ ಒಂದು ರೌಂಡ್ ಬಂದರೆ ಚಂದ್ರಾಯಪಟ್ಟಣದಲ್ಲಿ, ಹೂವಲ್ಲಿ ಕಾಯಾಗಿ ಕಾಯಲ್ಲಿ ಹಣ್ಣಾಗಿ ಹಣ್ಣಲ್ಲಿ ಬೀಜ ಮೊಳೆಯೋ ಹೊತ್ತೇನೆ ಸಂಕ್ರಾಂತಿ, ಅದೇ ಬರೋ ಉದ್ದಕ್ಕೂ ಕೇಳಿಸೋದು. ನಮ್ಮ ಪ್ರೆಸ್ಸಲ್ಲಿ ಕೆಲಸ ಮಾಡ್ತಿದ್ನಲ್ಲ, ಅಲ್ಲಿ ಇಬ್ಬರು ವ್ಯಕ್ತಿಗಳು ಬರ್ತಾರೆ ಪ್ರೆಸ್ಗೆ, ಬರ್ತಾರೆ ಚಂದ್ರಾಯಪಟ್ಟಣಕ್ಕೆ ಭೇಟಿ ಮಾಡಬೇಕು ಅಂತಾನೆ. ಏನಕ್ಕೂ ಬರ್ತಾರೆ ಅವ್ರು. ಸರ್ ನಾಗರಾಜ್ ಕೋಟೆ ನೀವಾ? ಹೌದು, ನಾನು ಪ್ರೊಡ್ಯೂಸರ್ ರಾಜಣ್ಣ ಅಂತ, ಇವ್ರು ಡೈರೆಕ್ಟ್ರು ಜಯಕುಮಾರ್ ಅಂತ. ನಾವು ಸಾಕಿದ ಗಿಣಿ ಅಂತ ಒಂದು ಪಿಕ್ಚರ್ ಮಾಡ್ತಾ ಇದ್ದೀವಿ, ಯಾರನ್ನ ಮೀಟ್ ಮಾಡೋಕ್ಕೆ ಬೆಳಗುಳಕ್ಕೆ ಬಂದಿದ್ವಿ, ಶ್ರವಣ ಬೆಳಗುಳಕ್ಕೆ, ಕಾರ್ ಕೆಟ್ಟೋಗ್ಬಿಡ್ತು. ನಮಗೆ ನಾಡಿದ್ದೇ ಸಿನಿಮಾ ಪೂಜೆ ಇದೆ, ಈಗ ಹೋಗಿ ಬೆಂಗಳೂರಿಗೆ ಹೋಗಿ ಪ್ರಿಂಟ್ ಮಾಡ್ಸೋಕ್ಕೆಲ್ಲ ಆಗಲ್ಲ, ಈ ಊರಲ್ಲಿ ಮುಹೂರ್ತದ ಕಾರ್ಡ್ ಯಾರು ಮಾಡಿಕೊಡ್ತಾರೆ ಅಂತ ಇವನ್ ಕೇಳಿದ್ವಿ ಮೆಕ್ಯಾನಿಕ್ನ. ಸರ್ ನಾಗರಾಜ್ ಕೋಟೆ ಅಂತಿದ್ದಾರೆ ಅವರು, ಕಲಾವಿದರೆ ಅವ್ರಿಗೆ ಪ್ರೆಸ್ಗೆ ಹೋಗ್ಬಿಡಿ, ಆ ಸಿನಿಮಾದ ಮುಹೂರ್ತದ ಕಾರ್ಡ್ ಮಾಡ್ಸಕ್ಕೆ ನಮ್ಮ ಪ್ರೆಸ್ಸಿಗೆ ಬರ್ತಾರೆ. ಹೆಂಗೆ ಬರ್ತಾವೆ ಹುಡಿಕೊಂಡು ನೋಡಿ, ಟೈಮ್ ಚೆನ್ನಾಗಿದ್ದಾಗ ಮನೆ ಬಾಗಿಲಿಗೆ ಬಂದ್ಬಿಡುತ್ತೆ ಅನ್ನೋಕ್ಕೆ ಹೇಳ್ತಾ ಇರೋದು ನಿಮಗೆ. ಅಲ್ಲಿವರೆಗೂ ಟ್ರೈ ಮಾಡಿ ಸಿಕ್ಕದೆ ಸುಮ್ಮನಾಗ್ಬಿಟ್ಟಿದ್ದೆ ಬೇಜಾರಾಗಿ. ಆಮೇಲೆ ಅವರು ಡೈರೆಕ್ಟ್ರು ಎಲ್ಲ ಮಾತಾಡ್ತಾ ಮಾತಾಡ್ತಾ ಹಿಂಗೆ ಪ್ರೆಸ್ಸಲ್ಲಿ ಎಲ್ಲ ಫೋಟೋಗಳು ನೋಡ್ತಾರೆ, ಈ ನಾಟಕಗಳು ಮಾಡಿದ್ರು, ಅರ್ಹತಾ ಪತ್ರ, ಸರ್ಟಿಫಿಕೇಟ್ ಎಲ್ಲ. ನೀವು ಕಲಾವಿದ್ರಾ? ಹೌದು ಸರ್, ನಾನು ರಂಗಭೂಮಿ ಕಲಾವಿದ. ಹಂಗ ನಮ್ಮ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿ. ಏನು ಪಾತ್ರ ಸರ್ ಅಂದೆ. ಏ, ಒಂದು ಪೊಲೀಸ್ ಕ್ಯಾರೆಕ್ಟರ್ ಇದೆ ಮಾಡಿ. ಇಲ್ಲ ಸರ್, ನಾನು ಯಾವ ಸಿನಿಮಾನು ಮಾಡಿಲ್ಲ. ಏ, ನಾಟಕ ಮಾಡಿದಿರಲ್ಲ ಮಾಡಿ, ಒಂದು ಕೆಲಸ ಮಾಡಿ, ಮಳೆ ಜೋಡಿಸ್ತಾ ಇದ್ದೀರಲ್ಲ ಪಾತ್ರ ವರ್ಗದಲ್ಲಿ ನಾಗರಾಜ್ ಕೋಟೆನೂ ಹಾಕೊಂಬಿಡಿ ಅಂತ. ನನ್ನ ಹೆಸರು ನಾನೇ ಹಾಕೊಂಡಿದ್ದೀನಿ, ನಾನೇ ಕಂಪೋಸ್ ಮಾಡ್ಕೊಂಡಿದ್ದೀನಿ ನಮ್ಮ ಮುಹೂರ್ತದ ಕಾರ್ಡಿಗೆ. ತುಂಬ ಬೇಜಾರಾಗೋದೇನೆಂದರೆ ಆ ಒಂದು ಕಾರ್ಡ್ ಇಟ್ಕೊಳ್ಳಿಲ್ಲ, ಎಲ್ಲ ದಾಖಲೆ ಇಟ್ಟಿದ್ದೀನಿ, ಅದನ್ನು ಅವತ್ತು ಇಟ್ಕೋಬೇಕನ್ನಿಸ್ಲಿಲ್ಲ ಒಂದು ಕಾರ್ಡು. ಯಾಕೆಂದರೆ ನಾನು ಮೊದಲನೇ ಚಿತ್ರದ್ದು, ನಾನೇ ಕಂಪೋಸ್ ಮಾಡ್ಕೊಂಡು ನಾನೇ ಹೆಸರು ಹಾಕ್ಕೊಟ್ಟಿದ್ದೀನಿ ಅಂದರೆ ಅದೊಂದು ಕಾರ್ಡ್ ಇಟ್ಕೊಳ್ಳಿಲ್ವೇ ಅಂತ ಬೇಜಾರಾಗ್ತದೆ. ಆಮೇಲೆ ಬೆಂಗಳೂರಿಗೆ ಬಂದೆ, ಆ ಸಿನಿಮಾ ಮಾಡಿದೆ, ಸಿನಿಮಾ ಬಿಡುಗಡೆ ಆಯಿತು, ನವರಂಗಲ್ಲಿ ಬಂತು. ಒಂದು ಏನಪ್ಪ ಅಂತಂದರೆ ಸಿನಿಮಾ ಯಶಸ್ವಿ ಆಗೋದು ಓಡದೇ ಇದ್ದರೂ ನನಗೊಂದು ಅನುಭವ ಬಂತು, ನಾನು ಸಿನಿಮಾದಲ್ಲಿ ನಟಿಸಬಲ್ಲೆ ಅಂತ. ಯಾಕೆಂದರೆ ಸಾಯಿ ಕುಮಾರು ಕೇಳಿದ್ರು ಅವಾಗ, ಇದೆಷ್ಟನೇ ಸಿನಿಮಾ ಅಂದರು. ಇಲ್ಲ ಸರ್, ಇದು ಮೊದಲನೇದಂದು. ಇಷ್ಟು ಚೆನ್ನಾಗಿ ಮಾಡ್ತೀರಾ, ನಾನು ಒಳ್ಳೆ 8th ಪಿಕ್ಚರ್ ಮಾಡಿರಬೇಕು ಅಂದ್ಕೊಂಡಿದ್ದೆ ಅಂದರು. ಇಲ್ಲ ಸರ್, ರಂಗಭೂಮಿ ಅನುಭವ ಇತ್ತು ಮಾಡಿದೆ. ಆವಾಗ ಹೀರೋ ಯಾವಾಗ ಹೊಗಳಿದ್ರೋ ಕಾನ್ಫಿಡೆನ್ಸ್, ನನಗೆ ಚಿತ್ರರಂಗದಲ್ಲಿ ಒಂದು ಕುರ್ಚಿ ಇದೆ ಕೂತ್ಕೊಳ್ಳೋಕ್ಕೆ ಅಂತೇಳೋ ಒಂದು ಧೈರ್ಯ. ಅದಾದಮೇಲೆ ಜಗ್ಗೇಶ್ ಅವ್ರ ಜೊತೆ ಜಗತ್ ಕಿಲಾಡಿ ಮಾಡಿದೆ, ಪೊಲೀಸ್ ಪಾತ್ರ. ನಮಸ್ಕಾರ ಸರ್, ಯಾರಿಗೆ ನಿಮಗೆ ಹೇಳಿ. ತಮಾಷೆ ಮಾಡಿದ್ರೆ ಜಾಸ್ತಿ ಬಂದ್ಬಿಡ್ತೀನಿ. ಏ, ನಿನ್ ಸರ್ವಿಸ್ ಅಲ್ಲಿ ಯಾವತ್ತಾದ್ರೂ ನಮಸ್ಕಾರ ಮಾಡಿದೀನೋ? ನಿನ್ನೆ ನೀವು ಮಾಡಿದ ಸಾಹಸನ ಏನು ಅಂತ ಹೇಳಿ, ಎಷ್ಟು ಅಂತ ಹೋಗ್ಲಿ. ಸಾಹಸ ಹೌದು ಸರ್, ನಾನು ನೋಡುಬ ನಮ್ಮೂರ ಮಾಡಿದೆ ಕುಮಾರ್ ಗೋವಿಂದ್ ಜೊತೆ, ನಿರ್ಣಯ ಅಂತ ಒಂದು ಪಿಕ್ಚರ್ ಮಾಡಿದೆ. ಹಿಂಗೆ ಪಿಕ್ಚರ್ಗಳು ಅವಾಗವಾಗ ಮಾಡ್ತಾ ಬಂದೆ. ಯಾಕೆ ಕಂಟಿನ್ಯೂಸ್ ಆಗಿ ಮಾಡೋಕ್ಕಾಗಲಿಲ್ಲ ಅಂದರೆ ಹೇಳಿದ್ರೆ ಪ್ರಿಂಟಿಂಗ್ ಪ್ರೆಸ್ ಶೂಟಿಂಗ್ ಮಾಡು, ಚಂದ್ರಾಯಪಟ್ಟಣಕ್ಕೆ ಓಡುವ ಹೊಟ್ಟೆಪಾಡು ನಡೀಬೇಕು. ಈಗ ನಾವು ಮಾಡ್ತಿದ್ದ ಆ ಪಾತ್ರಗಳಿಗೆಲ್ಲ ದುಡ್ಡು ಎಲ್ಲಿ ಕೊಡ್ತಿದ್ರು? ಬಸ್ ಚಾರ್ಜ್ ಕೊಡೋದೇ ಕಷ್ಟ. ಬದುಕಿಗೊಂದು ಊಟಕ್ಕೊಂದು ಬೇಕಲ್ಲ ದಾಗ ಜಾಗ. ಈ ಓಡ್ಬರೋದು, ಪ್ರಿಂಟಿಂಗ್ ಪ್ರೆಸ್ಸು ವರ್ಕ್ ಮಾಡೋದು, ಯಾವಾಗಲೂ ಯಾವುದೋ ಫೋನ್ ಬಂದ್ಬಿಟ್ಟಾಗ ಓಡ್ಬರೋದು ಭಾಳ ಕಷ್ಟ ಆಗ್ಬಿಡೋದು. ರಾತ್ರಿ 3 ಗಂಟೆ 4 ಗಂಟೆ ಲಾರಿ ಎಲ್ಲ ಹತ್ತಿ ಬೆಂಗಳೂರಿಗೆ ಬರೋದು, ಶೂಟಿಂಗ್ ಮುಗಿಸಿ ಮತ್ತೆ ನೈಟಲ್ಲಿ ಹಿಂಗಾಗೋಯ್ತು ಪರಿಸ್ಥಿತಿ. ಇಲ್ಲಿ ಯಾರ್ಯಾರ ಮೇಲೋ ರಿಕ್ವೆಸ್ಟ್ ಮಾಡಿ ಬೆಂಗಳೂರು ಉಳ್ಕೊಳ್ಳೋದು, ಆ ಇಲ್ಲ ಅಥವಾ ಸಿನಿಮಾ ಶೂಟಿಂಗ್ ನಡೀತಿರುತ್ತಲ್ಲ ಆ ಸಿನಿಮಾ ರೂಮ್ಗಳು ಇರ್ತಾವಲ್ಲ ಹೋಟ್ಲದು, ಕಾಸ್ಟ್ಯೂಮ್ ರೂಮಲ್ಲೇ ಮಲ್ಕೊಳ್ಳೋದು, ಮೇಕಪ್ ರೂಮ್ ಜೊತೆ ರಿಕ್ವೆಸ್ಟ್ ಮಾಡಿ ಮಲ್ಕೊಳ್ಳೋದು, ಹಿಂಗೆ ಆಗೋಯ್ತು ಸುಮಾರು ವರ್ಷ. ಆಮೇಲೆ ಎಸ್ ಮಹೇಂದರ್ ಪರಿಚಯ ಆಗ್ತಾರೆ. ಅವ್ರು ಯಾವುದು ಅವ್ರದ್ದು ಪಿಕ್ಚರ್ಗಳು ನೋಡ್ತಿದ್ದೆ. ನಮ್ಮ ಮೈಸೂರಲ್ಲಿ ಶಿವಾಜಿರಾವ್ ಜಾಧವ್ ಅಂತ ಇದ್ದ ಒಬ್ಬ, ನೋಡುಬ ನಮ್ಮೂರ ಪಿಕ್ಚರ್ ಮಾಡೋದು ನಮ್ಮ ಜೊತೆ ಇದ್ದ, ಈ ಜೊತೆ ಜೊತೆಯಲ್ಲಿ ಸೀರಿಯಲ್ ಹೀರೋಯಿನ್ ತಂದೆ.
ಅವನು ನಾವೆಲ್ಲ ಒಂದು ಪಿಕ್ಚರ್ ಮಾಡಿ ನೋಡುವ ನಮ್ಮೂರಲ್ಲಿ ಫ್ರೆಂಡ್ ಏ ಮಹೇಂದರ್ ಪರಿಚಯ ಮಾಡಿಸ್ತೀನಿ ಬಾ ಅಂತ. ಆಮೇಲೆ ಮಹೇಂದರ್ ಪರಿಚಯ ಆಯಿತು, ಅವ್ರ ಜೊತೆ ಒಂದು ಮೂರು ನಾಲ್ಕು ಪಿಕ್ಚರ್ ಮಾಡಿದೆ, ಜೋಗುಳ, ಆಮೇಲೆ ಇನ್ನೊಂದು ಯಾವುದೋ ಪಿಕ್ಚರು ಮಾಡಿದೆ ಅವ್ರದ್ದು, ಇವ್ರದ್ದು ಗೌಡರು ಅಂಬರೀಷ್ ಅವರು, ಅವ್ರ ಜೊತೆ ಒಂದಿಷ್ಟು ಸಿನಿಮಾಗಳು ಮಾಡಿದೆ. ನನಗೆ ಏನಾಗಿತ್ತು ಅವಾಗಂದರೆ, ಸಿನಿಮಾದಲ್ಲಿ ಫೇಮಸ್ ಆದ ನಟ ಆಗಬೇಕು ಅನ್ನೋ ಗುರಿನೂ ಇಲ್ಲ, ಅದೂ ಇಲ್ಲ, ರಂಗಭೂಮಿಲಿ ಎಲ್ಲೋ ಟಾಪ್ಗೆ ಹೋಗಬೇಕು ಅದೂ ಇಲ್ಲ, ಯಾವಾಗಲೂ ಆ್ಯಕ್ಟಿವ್ ಆಗಿರಬೇಕು, ನಮ್ಮ ಸಂಸಾರ ಕುಟುಂಬಕ್ಕೆ ತೊಂದರೆ ಆಗದ ಹಾಗೆ ಜೀವನ ನಿರ್ವಹಣೆಯನ್ನು ಮಾಡಬೇಕು, ಕಲೆ ಅನ್ನೋದು ಜೊತೆಲಿರಬೇಕು, ನಂದು ಅಷ್ಟೇ ಉದ್ದೇಶ. ಇವತ್ತು ನಾನು ಸಿನಿಮಾದಲ್ಲಿ ದೊಡ್ಡ ನಟ ಆಗಲಿವಲ್ಲ ಅಥವಾ ತುಂಬ ಸಿನಿಮಾಗಳು ಮಾಡಲಿವಲ್ಲ ಅನ್ನೋ ಕೊರಗೆ ಇಲ್ಲವೇ ಇಲ್ಲ, ಎಲ್ಲವನ್ನೂ ನಿಭಾಯಿಸ್ಕೊಂಡು ಬಂದಲ್ಲ ಅನ್ನೋ ಸಮಾಧಾನ ಇದೆ ಅಲ್ವಾ. ರೀ ಅವತ್ತು ನಮ್ಮ ಕುಟುಂಬ ತಂದೆ ತಾಯಿ ಮಕ್ಕಳು ಹೆಂಡತಿ ಮಕ್ಕಳು ಬಿಟ್ಟು ಬಂದುಬಿಟ್ಟಿದ್ರೆ ನಾನು ಫೇಮಸ್ ಆಗ್ಬೋದಿತ್ತು ರೀ, ಬೇಜಾನ್ ಸಿನಿಮಾಗಳು ಮಾಡ್ಬೋದಿತ್ತು, ಬಟ್ ಒಳಗಡೆ ಒಂದು ಕೊರಗಿರ್ತಿತ್ತ, ನಾನು ಅವ್ರಿಗೆ ಮೋಸ ಮಾಡಿ ಬಂದೆ, ನಾನು ಇವತ್ತು ದುಡ್ಡು ಮಾಡಿ ಏನು ಪ್ರಯೋಜನ, ಮಕ್ಕಳು ಒಳ್ಳೆ ಭವಿಷ್ಯ ಇಲ್ಲ, ಅದನ್ನು ಕೊಡೋರು ಯಾರು? ಜೀವನದ ಜೊತೆ ಕಡೆ ಪ್ಯಾಷನ್ ಕ್ಯಾರಿ ಮಾಡ್ಕೊಂಡು ಬರಬೇಕಲ್ಲ. ಮಕ್ಕಳು ಫೀಸ್ ಕಟ್ಟೋಕ್ಕೆ ತೊಂದರೆ ಆಗಿ ನಾನು ಶಾಲಿನಿ ಕಾನ್ವೆಂಟಲ್ಲಿ ಅದನ್ನು ಬ್ಯಾಲೆನ್ಸ್ ಮಾಡೋಕ್ಕೆ ಆ ಮಕ್ಕಳಿಗೆ ಡ್ಯಾನ್ಸ್ ಹೇಳ್ಕೊಡ್ತಿದ್ದೆ ಸ್ಕೂಲ್ ಡೇಗೆ. ನಾನು ಡ್ಯಾನ್ಸರ್ ಅಲ್ಲ, ಅನಿವಾರ್ಯ ಫೀಸ್ ಕಟ್ಟೋದು ಉಳಿಯುತ್ತಲ್ಲ, ಡ್ಯಾನ್ಸ್ ಹೇಳ್ಕೊಡ್ತೀರಾ? ಹೇಳ್ಕೊಡ್ತೀನಿ ಸರ್. ಅದನ್ನ ರೂಪಕ ಥರ ಮಾಡೋದು, ಡ್ಯಾನ್ಸ್ ಹೇಳ್ಕೊಡೋದು, ಹೆಂಗೆ ಹೆಂಗೆ ಬರ್ತಾನೆ ಹಂಗೆ ಹೇಳ್ಕೊಡೋದು, ಜನ ಅದನ್ನೇ ಸೂಪರ್ ಅನ್ನೋರು. ನಾನು ಅದನ್ನೇ ಹೇಳಿದೆ ಯೋಗ ಅಂತ ಅಲ್ವಾ. ನಾಗರಾಜ್ ಕೋಟೆಯವರು ಡ್ಯಾನ್ಸು ನಾವು ವರ್ಷ ವರ್ಷ ಅಶೋಕ್ ಅವ್ರ ಹತ್ರ ಒಂದು ಹಿಂಸೆ, ನನ್ನ ಮಗುನ ಅವ್ರ ಡ್ಯಾನ್ಸ್ ಸೇರಿಸಿ, ನನ್ನ ಮಗುನ ಅವ್ರ ಡ್ಯಾನ್ಸ್ ಸೇರಿಸಿ. ನಾನು 8 ಜನದಿಂದ ಶುರು ಮಾಡುವೆ, ಅಶೋಕ್ ದಿನ ಒಬ್ಬರು ಕರ್ಕೊಬರೋರು ಸರ್ ಇದನ್ನು ನಮ್ಮ ಫ್ರೆಂಡ್ ಅದು 15 ಆಗ್ಬಿಡೋದು ಶೋ ಹೊತ್ತಿಗೆ. ಸೊ ಬದುಕು ಏನೇನು ಮಾಡಿಸ್ಬಿಡುತ್ತೆ ಅಂತ. ಡ್ಯಾನ್ಸರ್ ಅಲ್ಲ, ಡ್ಯಾನ್ಸ್ ಮಾಡಿದೆ. ಹಾಡುಗಾರ ಅಲ್ಲ, ವಾಸವಿ ದೇವಸ್ಥಾನ ಚಂದ್ರಾಯಪಟ್ಟಣದಲ್ಲಿದೆ ಅಲ್ಲಿ ಒಂದಿನ ಹಾಡಿಂಗ್ ಕಾರ್ಯಕ್ರಮ ಕೊಟ್ಟಿದ್ದೀನಿ, ನಾಗರಾಜ್ ಕೋಟೆಯಿಂದ ಜನಪದ ಗೀತೆಗಳು. ನಾನು ಹಾಡುಗಾರ ಅಲ್ಲ. ಇಲ್ಲಿ ಎಲ್ಲರಿಗೂ ನಾನು ಅದನ್ನೇ ಇವತ್ತಿನ ಯೂತ್ಸ್ಗೆ ಹೇಳೋದೊಂದು ಇಷ್ಟಪಡ್ತೀನಿ ನಾನು, ಧೈರ್ಯ, ಕರೇಜ್, ಅದು ಬಳಸ್ಕೊಂಬಿಟ್ಟು ಏನು ಬೇಕಾದ್ರು ಮಾಡು. ನನಗೆ ಬಂದು ಕೇಳೋರು ಹಾಡು ಹೇಳ್ತೀನಿ, ಹಾಂ ಹೇಳ್ತೀನಿ, ನಾನು ಹಾಡುಗಾರ ಅಲ್ಲ. ಅಯ್ಯೋ ಸಾರ್ ನಾನು ಹಾಡುಗಾರ ಅಲ್ಲ, ಇಲ್ಲ ಪ್ರೋಗ್ರಾಮ್ ಕೊಡ್ತೀನಿ ಹಾಡೋದು ಕೊಡ್ತೀನಿ, ಒಳ್ಳೊಳ್ಳೆ ಹಾಡು ಪ್ರೋಗ್ರಾಮೇ ಕೊಡ್ಬೋದು. ಧೈರ್ಯ ಅಷ್ಟೇ, ನಾನು ಹಾಡುಗಾರ ಅಲ್ಲ, ಧೈರ್ಯ ಇದ್ರೆ ಏನು ಬೇಕಾದ್ರು ಮಾಡ್ಬೋದು. ನಾನು ಡ್ಯಾನ್ಸರ್ ಅಲ್ಲ, ಡ್ಯಾನ್ಸ್ ಹೇಳ್ಕೊಡ್ತೀರಾ? ಹೇಳ್ಕೊಡ್ತೀನಿ ಅಲ್ವಾ, ಹೇಳ್ಕೊಡ್ತೀನಿ ಅಂತ ಹೋದ್ರೆ ಅಲ್ಲಿ ಸ್ಟೂಡೆಂಟ್ ಒಂದು 7-8 ಇರ್ತಾವಲ್ಲ, ಅದರೊಳಗೆ ಯಾವುದೋ ಡ್ಯಾನ್ಸ್ ಚೆನ್ನಾಗಿ ಮಾಡೋ ಇರ್ತವೆ, ಅವ್ರ ಕೈಲೇ ಮಾಡಿಸ್ಬಿಟ್ಟು ಅದನ್ನೇ ಹೇಳ್ಕೊಡೋದು ತಾನೇ. ನಾವು ಥಾಟ್ ಇದ್ರೆ ಸಾಕು. ಅಂದರೆ ನನ್ನೊಳಗೊಬ್ಬ ನಿರ್ದೇಶಕ ಇದ್ನಲ್ಲ, ಅದು ಹೆಲ್ಪಾಯಿತು. ಈ ಸೀನ್ ಹಿಂಗೆ ಮಾಡಬೇಕು, ಈ ಡ್ಯಾನ್ಸ್ ಹಿಂಗೆ ಮಾಡಿಸ್ಬೇಕು, ಇಲ್ಲಿ ಶಿವ ಬರಬೇಕು, ಇಲ್ಲಿ ಪಾರ್ವತಿ ಬರ್ಬೇಕು, ಅದಿದ್ರೆ ಸಾಕು, ಸ್ಟೆಪ್ ಓ ಮಾಡ್ಕೋತೀವಿ ತಾನೇ. ಅದನ್ನು ಇಲ್ಲಪ್ಪ ನಾವು ಹೆಂಗೆ ಮಾಡೋದು ಅಂತಂದರೆ ಆಗಲ್ಲ. ಆ ಒಂದು ಧೈರ್ಯವೇ ನನ್ನ ಇಲ್ಲಿವರೆಗೂ ಹೇಳ್ಕೊಂಡು ಬಂತು. ಅದಾದ ನಂತರ ಸಿನಿಮಾಗಳು ಮಾಡಿದೆ, ಒಂದಿಷ್ಟು ಇದು ಮಾಡಿದೆ, ಬೇಜಾರು ಬಂತು. 97 ಬೇಜಾರು ಬಂತು, ಎಷ್ಟು ಅಪ್ಪ ಸುತ್ತಬೇಕು, ಒಂದು ಸಣ್ಣ ಪಾತ್ರ ಮಾಡೋಕೆ ಅಷ್ಟು ಡೈರೆಕ್ಟ್ರು. ಬೆಳಗಿನ ಜಾವ 3:30 ಊರು ಬಿಟ್ಬಿಟ್ಟು 6:30-7 ಗಂಟೆಗೆ ಡೈರೆಕ್ಟ್ರ್ಗಳ ಮನೆಗೆ ಹೋಗ್ಬಿಟ್ಟು ಕಾಲಿಂಗ್ ಬೆಲ್ ಮಾಡಿಬಿಡುವೆ, ಯಾಕೆಂದ್ರೆ ಅವಕಾಶಕ್ಕೆ. ಏನ್ರಿ ನೀವು ಹಿಂಗೆ ಬಂದ್ಬಿಟ್ರಿ, ಫೋನ್ ಮಾಡಿದೆ ಅಂತ ಬೈಯೋರು. ನಾಗತಿಹಳ್ಳಿ ಚಂದ್ರಶೇಖರ್ ಈಗಲೂ ನೆನಪಿದೆ ನನಗೆ, ಹೋಗಿದೆ ಮನೆಗೆ ಹೋಗ್ಬಿಟ್ಟೆ ಸೀದಾ, ಫೋನ್ ಮಾಡಿ ಬರೋದಲ್ವನಯ್ಯ, ನಾನು ಚಂದ್ರಾಯಪಟ್ಟಣ ಸರ್, ಚಂದ್ರಾಯಪಟ್ಟಣದಲ್ಲಿ ನಿಮ್ಮ ಸಿಸ್ಟರ್ ಇದ್ದಾರೆ ಅಂತ ಗೊತ್ತಾಯಿತು. ಅವರ ಅಕ್ಕನ ಮಗ ರಾಮದೀಪ್ ಅಂತ ಅಲ್ಲಿ ಚಂದ್ರಾಯಪಟ್ಟಣದಲ್ಲಿ ಇದ್ದ ಕ್ರಿಕೆಟ್ ಟೀಮ್, ನನಗೆ ಗೊತ್ತಿತ್ತು ಇವರ ಭಾವ ನಾಗತಿಹಳ್ಳಿ ಚಂದ್ರಶೇಖರ್ ಅಂತ. ಆ ಒಂದು ಏನೋ ಇನ್ಫ್ಲುಯೆನ್ಸ್ ಮೇಲೆ ಪಾತ್ರ ಸಿಗುತ್ತೆ ಅಂತ. ಈ ಥರ ಸುತ್ತೋದು ಡೈರೆಕ್ಟ್ರ್ ಮನೆ, ಸಾಯಿ ಪ್ರಕಾಶ್ ಮನೆ ಎಲ್ಲಿ ಬರುತ್ತೆ ಹುಡುಕೊಂಡೆ ಹೋಗ್ಬಿಡೋದು. ಸಿದ್ಧಲಿಂಗಯ್ಯರ ಮನೆಗೆ ಒಂದು ಸರ್ ರಾಜನಗರ, ಸಿದ್ಧಲಿಂಗಯ್ಯರ ಮನೆಗೆ ಹೊಟ್ಟೋಗ್ಬಿಟ್ಟಿದೆ, ಮುತ್ತೈನ ಮಗ ಅಯ್ಯು, ಏನಪ್ಪ ಅಷ್ಟೂರಿಂದ ಹುಡುಕೊಂಡು ಬಂದ್ಬಿಟ್ಟಿದ್ಯಾ, ಹ್ಞೂ ಸರ್ ಅದನ್ನು ಪಾತ್ರ ಮಾಡಿದ್ರು. ಈ ಸುತ್ತಾಟಗಳು ಹುಚ್ಚು. ಆಮೇಲೆ 1999 ಶಂಕರ್ ನಾಗ್ ಅವ್ರ ಜೊತೆ ಅಸಿಸ್ಟೆಂಟಾಗಿ ಕೆಲಸ ಮಾಡಬೇಕು ಅಂತ ಒಂದು ಆಸೆ ಇತ್ತು. ಎಲ್ಲ ರೆಡಿ ಮಾಡಿಕೊಂಡೆ ಅವ್ರ ಹತ್ರ ಹೋಗ್ಬಿಡ್ಬೇಕು ಅಂತ ಅಡ್ರೆಸ್ ಎಲ್ಲ. ನಾನು ಅಡ್ರೆಸ್ ಎಲ್ಲ ರೆಡಿ ಮಾಡ್ಕೊಂಡು 15 ಡೇಸ್ಗೆ ಅವ್ರಿಗೆ ಆಕ್ಸಿಡೆಂಟ್ ಆಯಿತು.
ಅದೊಂದು ಕನಸು ಹಂಗೆ ಅವಳದಾಯಿತು. ನಾನು ಅವ್ರ ಹತ್ರ ಅವರ ನೋಡಿ ಸ್ವಾಮಿ ನಾವಿರೋದಿಗೆ ಆಕ್ಸಿಡೆಂಟ್ ಎಲ್ಲ ನೋಡಿದ್ನಲ್ಲ, ಅವ್ರ ಜೊತೆ ನಿರ್ದೇಶನದ ಕೆಲಸ ಕಲಿಬೇಕು ಅಂತ ಆಸೆ. ಆಮೇಲೆ ಅವ್ರು ತೀವ್ರ ಅದಾಗಲೇ ಇಲ್ಲ ಕೆಲಸ, ಕೊನೆಗೆ ಇನ್ನು ಯಾರದನ್ನು ಕಲಿಯೋಕ್ಕೆ ಹೋಗಲಿಲ್ಲ, ನಾನೇ ಓನಾಗಿ ಅದು ಹೇಳಿದ ಧೈರ್ಯ ಅದ್ರ ಮೇಲೆ ಮುನ್ನುಗ್ಗಿದೆ. ಅದು ನಾನು 97 ಸುಸ್ತೋದಕ್ಕೆ ಬೇಜಾರು ಬಂದೋಯಿತು. ಕೊನೆಯಾಗಿ ಡಿಸೈಡ್ ಮಾಡಿದೆ ಬೇಡ ಈ ಸಿನಿಮಾ, ಯಾಕೋ ನನಗೆ ಆಗಲ್ಲ. ಮೋಸ್ಟ್ಲಿ ಸಿನಿಮಾ ರಂಗಕ್ಕೂ ನನಗೂ ಇಷ್ಟೇ ಇದ್ದಿದ್ದು ಅನಿಸುತ್ತೆ ಋಣ. ಪ್ರಿಂಟಿಂಗ್ ಪ್ರೆಸ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಡಿಸೈಡ್ ಮಾಡೋಷ್ಟೊತ್ತಿಗೆ ಇನ್ನೊಂದು ತಿರುವು ನಡೆಯುತ್ತೆ. ಸಾಕಿದ ಗಿಣಿ ಬಂದ್ರಲ್ಲ ಆ ಥರ ಇನ್ನೊಂದು ಪ್ರಸತ್ರಕ್ಕೆ ಬರುತ್ತೆ, ಒಂದು ಅವಕಾಶ ಮತ್ತೆ ಪ್ರಸತ್ರಕ್ಕೆ ಬರುತ್ತೆ. ಕೆಲಸ ಮಾಡ್ತಾ ಇರ್ತೀನಿ, ಒಂದು ಹುಡುಗ ಸೈಕಲ್ ಬರ್ತಾನೆ, ಸನ್ಮಾನ್ ಹೋಟ್ಲ್ ಅಂತ ಇತ್ತಲ್ಲ ಆಗ ಮೇಲೆ, ಸನ್ಮಾನ್ ಹೋಟ್ಲ್ ಅಂತ ಗೌರ್ಮೆಂಟ್ ಹಾಸ್ಪಿಟ್ಲ್ ಎದುರುಗಡೆ ಸನ್ಮಾನ್ ಹೋಟ್ಲ್ ಸಪ್ಲೈಯರು ನಿಮ್ಮನ್ನು ಹುಡುಕೊಂಡು ಯಾರೋ ಡೈರೆಕ್ಟ್ರು ನಾಗಾಭರಣ ಅಂತ ಸರ್ ಅಲ್ಲಿ ಬಂದಿದ್ದಾರೆ ಹೋಟ್ಲಿಗೆ, ಕಾಫಿ ಏನೋ ಟಿಫನ್ ಆರ್ಡರ್ ಮಾಡಿದ್ರು. ನಾಗರಾಜ್ ಕೋಟೆ ಈ ಊರಲ್ವಾ, ಸಿಗ್ತಾರ ಎಲ್ಲಿರ್ತಾರೆ ಕರಿತೀರಾ ಅಂದರು. ಅದಕ್ಕೆ ಬಂದೆ ನಾನು, ಯಾರೋ ಚುಡಾಯಿಸಕ್ಕೆ ಬಂದವನೇ ಅಂತ. ನಾಗಾಭರಣ ಇಲ್ಲಿಗೆ ಬಂದು ಕರೀತಾರ ಲೈಕ್ ಮಗ, ಏನು ನನ್ನ ಕಿವಿಗೆ ಹೂ ಇಟ್ಕೊಂಡಿಲ್ಲ ಸಾರ್, ನಿಜವಲ್ಲಿ ಬಂದವ ಸಾರ್ ಅಂದ. ಅವನು ಹೇಳಿದ್ರ ಮೇಲೆ ಯಾಕೋ ನಂಬಿಕೆ ಬಂತು. ನಾನು ನನ್ನ ಸೈಕಲ್ ಇತ್ತು, ನಾನು ತಗೊಂಡು ಸನ್ಮಾನಕ್ಕೆ ಹೋದರೆ ನಾಗಾಭರಣ ಮತ್ತು ಶ್ರೀಧರರು ತಿಂಡಿ ತಿಂತಾ ಇದ್ರು, ಬಂದಿದ್ದರು. ನಾಗಾಭರಣ ಸರ್ ಕೂತ್ಕೊಳ್ಳಿ ಕೋಟೆಯವರೇ ಅಂದರು. ಇದೇ ಊರು ಗೊತ್ತಿತ್ತು ನನಗೆ. ನಾನು ಹೇಳಿದೆ ಸರ್ ನಾಗಾಭರಣ ಅಂತ ದೊಡ್ಡ ಡೈರೆಕ್ಟ್ರು ನೀವು, ಆ ಒಂದು ಬ್ಯುಸಿಯ ಮೆಂಟಾಲಿಟಿ ನಡುವೆ ಚಂದ್ರಾಯಪಟ್ಟಣಕ್ಕೆ ನೀವು ತಿಂಡಿಗೆ ಬಸ್ ನಿಲ್ಲಿಸಿದಾಗ ನಾಗರಾಜ್ ಕೋಟೆ ಹಿಂಗೆ ಗ್ಯಾಪ್ಸ್ಕೊಂಡಿದ್ದಿರಲ್ಲ ಸರ್, ಥ್ಯಾಂಕ್ಸ್ ಅಂದೆ. ಮಾತಾಡ್ತಾ ಮಾತಾಡ್ತಾ ನಾನು ನೆಕ್ಸ್ಟ್ ಒಂದು ಸಂಕ್ರಾಂತಿ ಅಂತ ಸೀರಿಯಲ್ ಮಾಡ್ತಾಯಿದ್ದೀನಿ, ಅದಿನ್ನೂ ಕ್ಯಾರೆಕ್ಟ್ರು ಇನ್ನೂ ಯಾವ್ಯಾವ್ದೋ ಡಿಸೈಡ್ ಆಗಿಲ್ಲ, ಬಟ್ ನಾನು ನಿಮ್ಮನ್ನು ಕರೆಸಿದ ಉದ್ದೇಶ ಏನಂದರೆ ಒಂದು ಮಕ್ಕಳ ಕತೆ ಮಾಡ್ಕೊಡ್ತೀರಾ ಅಂದರು. ನಾನು ಚಿನ್ನಾರಿ ಮೊತ್ತ ಆದಮೇಲೆ ಒಂದು ಮಕ್ಕಳ ಕತೆ ಹುಡುಕ್ತಾ ಇದ್ದೀನಿ, ಮಕ್ಕಳ ಕತೆ ಮಾಡಿಕೊಡಿ ಕೋಟೆ ಅಂದರು. ಸರ್ ಒಂದು ಎರಡು ತಿಂಗಳು ಟೈಮ್ ಕೊಡಿ ಸರ್, ಮಾಡ್ಕೊಂಬರ್ತೀನಿ ಅಂದ್ವಿ. ಜೊತೇಲಿ ಕಾಫಿ ಕೊಡಿದ್ವಿ, ಬಂದು ಕತೆ ಮಾಡೋಕ್ಕೆ ಶುರು ಮಾಡಿದೆ ನಮ್ಮ ನಾಗಾಭರಣ ಅವ್ರಿಗೋಸ್ಕರ. ಮಾಡದೆ ಮಾಡದೆ ಒಂದು ಎರಡು ತಿಂಗಳು ಮೂರು ತಿಂಗಳಾಯಿತು, ಕೊಡಬೇಕಲ್ಲ ಕತೆ. ಒಂದಿನ ಹೋದೆ, ಬೆಳಿಗ್ಗೆ 8 ಗಂಟೆಗೆ ಹೋದೆ, ಬರೋಣವ್ರಿದ್ರೆ ಮೀಟ್ ಮಾಡಿ ಕತೆ ಹೇಳೋಣ. ಓ ಕಾಲಿಂಗ್ ಬೆಲ್ ಮಾಡಿದೆ, ಅವ್ರ ಮಿಸಸ್ ಇದ್ದರು ನಾಗಿಣಿ ಬರೋಣ, ಅವರಿಲ್ಲ ಧಾರವಾಡ ಹೋಗಿದ್ದಾರೆ, ನೀವು ಆ್ಯಕ್ಟ್ ಮಾಡಬೇಕಾ ಸೀರಿಯಲಲ್ಲಿ ಅಂದರು. ಇಲ್ಲ ಮೇಡಮ್. ಅಲ್ಲ ನೀವು ಅದಕ್ಕೆ ಏನಾರು ಬಂದಿದ್ದರೆ, ಈಗ 12 ಗಂಟೆಗೆ ಆಡಿಷನ್ ಇದೆ ನಮ್ಮ ಆಫೀಸಲ್ಲಿ, ಸಂಕ್ರಾಂತಿ ಅಂತ ಸೀರಿಯಲ್ ಮಾಡ್ತಾಯಿದೆ, ನೀವು 12 ಗಂಟೆಗೆ ಬನ್ನಿ ಇವರೇ. ಇಲ್ಲ ಮೇಡಮ್, ನನಗೆ ಆ್ಯಕ್ಟಿಂಗ್ ಇಂಟ್ರೆಸ್ಟ್ ಇಲ್ಲ, ನಾನು ಏನಕ್ಕೂ ಬರೋಣವ್ರು ಮೀಟ್ ಮಾಡಬೇಕಾಗಿತ್ತು, ನಾನು ಇನ್ನೊಂದ್ಸರಿ ಬರ್ತೀನಿ ಬಿಡಿ ಅಂತ ಬಂದ್ಬಿಟ್ಟೆ. 12 ಗಂಟೆಗೆ ಬನ್ನಿ ಆಡಿಷನ್ಗೆ ಅಂದರೂ ನನಗೆ ಇಂಟ್ರೆಸ್ಟ್ ಇಲ್ಲ, ಅಷ್ಟು ಬೇಜಾರು ಬಂದಿದೆ, ಯಾವ್ದು ಬಗ್ಗೆ ಅವಕಾಶ ಸಿಗಲಿವಲ್ಲ ಆ್ಯಕ್ಟಿಂಗ್ ಬಗ್ಗೆ, ಬಂದುಬಿಟ್ಟೆ ನಾನು. ಆಮೇಲೆ ಸಂಕ್ರಾಂತಿ ಶುರುವಾಯಿತು, ಉದಯ ಟಿ ವಿ ಒಂದಿತ್ತು ಅವಾಗ, ಸ್ಟಾರ್ಟಾಗಿ ಒಂದು 7-8 ಎಪಿಸೋಡು ಮನೇಲಿ ನೋಡ್ತಾಯಿದ್ವಿ. ನೋಡಮ್ಮ ಇದೇ ಸೀರಿಯಲ್ಗೆ ಅವ್ರ ಮಿಸಸ್ಸು ಮಾಡೋದಾದರೆ ಆಡಿಷನಿಗೆ ಬನ್ನಿ ಅಂದರು, ನಾನು ಬೇಡ ಅಂತ ಬಂದುಬಿಟ್ಟಿದ್ದೆ ನೋಡಿ ಇದೇ ಸೀರಿಯಲ್ ಅಂದೆ. ಒಂದು 7-8 ಎಪಿಸೋಡ್ ಬಂದಿತ್ತು. ಅಷ್ಟೊತ್ತಿಗೆ ನಾಗಾಭರಣ ಅವ್ರ ಕಡೆಯಿಂದ ನಮ್ಮ ಮನೆಗೆ ಒಂದು ಫೋನ್ ಬರುತ್ತೆ ಲ್ಯಾಂಡ್ಲೈನ್ಗೆ, ಈ ಥರ ನಾಗಾಭರಣ ಅವರು ನಿಮ್ಮನ್ನು ಮೀಟ್ ಮಾಡಬೇಕಂತೆ, ಸಂಕ್ರಾಂತಿ ಧಾರಾವಾಹಿಯಲ್ಲಿ ಒಂದು ಪಾತ್ರ ಇದೆ, ನೀವು ಅರ್ಜೆಂಟಾಗಿ ತಾವರೆಕೆರೆಗೆ ಬರಬೇಕು. ಸರಿ, ಇಮಿಡಿಯೇಟ್ ಮಾರನೇ ಬೆಳಿಗ್ಗೆ ತಾವರೆಕೆರೆಗೆ ಹೋದೆ. ಅಲ್ಲಿ ನಾನು ಮಾಡಬೇಕಾದಂಥ ಪಾತ್ರ ಬೇರೆ ಯಾರೋ ಮಾಡಿ ಅವ್ರು ಸರಿಯಾಗಿ ಮಾಡಿದೆ, ಮತ್ತೆ ನಾಗಾಭರಣ ನನ್ನ ಗ್ಯಾಪ್ಸ್ಕೊಂಡಿದ್ದಾರೆ. ಇಸ್ ಅದೃಷ್ಟ ಅನ್ನೋದು ಹೇಳ್ತಾ ಇದ್ದೆ ಅವಾಗೆಲ್ಲ. ಏನು ನಾನು ಪದೇ ಪದೇ ಮೀಟ್ ಮಾಡ್ತೇನೆ ಎಲ್ಲ, ಒಂದು ಫೋಟೋ ಕೊಟ್ಟು ಬಂದಿದ್ದೆ ಅಷ್ಟೇ, ನನ್ನ ಫೋಟೋ ಅವ್ರತ್ತಿತ್ತು. ಆ ಫೋಟೋ ನೋಡಿ ಸೆಲೆಕ್ಟ್ ಮಾಡಿ ಅವಾಗ ನಾನು ಆ ಪಾತ್ರ ಮಾಡಿದೆ. ಅವ್ರಿಗೆ ಸಮಾಧಾನ ಆಗೋ ಇಷ್ಟ ಆಯಿತು, ಇವ್ರನ್ನೇ ಫಿಕ್ಸ್ ಮಾಡಿಬಿಡಿ ಅಂತಂದು. 2.5 ವರ್ಷ ಸಂಕ್ರಾಂತಿ ಬಂತು, ನಾನೇ ಮೇಜರ್, ನಾವೇ ಮೇಜರ್ ಕಾಮಿಡಿ, ನೀವು ಹುಟ್ಟಿರಲಿಲ್ಲ ಅನ್ಸುತ್ತೆ. ಅವಾಗ ಸಿಕ್ಕಾಬಟ್ಟೆ ಫೇಮಸ್, ರೋಡ್ ರೋಡಲ್ಲೇ ಮಾತಾಡ್ಸೋರು. ಈ 100 ಡೇಸ್ ಸಿನಿಮಾ ಮಾಡಿದಷ್ಟು ಪಬ್ಲಿಸಿಟಿ ಸಂಕ್ರಾಂತಿ ಸೀರಿಯಲಿಂದ. ಬೇಡವೇ ಬೇಡ ಅಂತ ನಿಸ್ತೇಜನಾಗಿದ್ದವನು, ಆ್ಯಕ್ಟಿಂಗ್ ಬಗ್ಗೆ ಆಸಕ್ತಿ ಕಳ್ಕೊಂಡಿದ್ದು ಅವನಿಗೆ, ಮತ್ತೆ ಒಂದು ಡಣ್ಣಂತ ಓಪನ್ ಆಗ್ಬಿಡ್ತು.
ಯಾವ ಶೂಟಿಂಗ್ ಜಾಗಕ್ಕೆ ಹೋಗಲಿ ಬರಬೇಕು ಚಿನ್ನೋಜಿಯವರು, ಭಾಳ ಚೆನ್ನಾಗಿ ಮಾಡ್ತಿರ್ತಿ. ನಾಗಾಭರಣವರು ಅಣ್ಣವ್ರ ಮನೆಗೆ ಹೋದಾಗ ಕೇಳೋರಂತೆ, ಆ ಮೂರು ಜನ ಎಲ್ಲಿಂದ ಹಿಡ್ಕೊಂಬಂದ್ರಿ, ಚೆನ್ನಾಗಿ ಮಾಡ್ತಾರೆ ಕೇಳ್ರಿ. ಆ ಟೈಲರ್ ಯಾರು ಸರ್? ಅವರೇ ಚಂದ್ರಾಯಪಟ್ಟಣದವ್ರಿಗೆಲ್ಲ ಚೆನ್ನಾಗಿ ಮಾಡ್ತಾರೆ. ಆ ಕತ್ರಿಬಾಲ ಯಾರು ಕಟಿಂಗ್ ಶಾಪ್ ಮಾಡ್ತಾನಲ್ಲ ಅವನು ಮೂಗ್ ಸುರೇಶ್ ಅಂತ ಚೆನ್ನಾಗಿ. ಇನ್ನೊಬ್ಬ ಆ ಕೋಳಿ ಕಳ್ಳನ ಪಾತ್ರ ಮಾಡ್ತಾರಲ್ಲ ಯಾರು ದುಬ್ಬೀರ ಅಂತ, ಅವ್ರು ಯಾರೋ ಇನ್ನೊಬ್ಬರು. ಮೂರು ಈ ಡೈಲಿ ನೋಡೋರಂತೆ ಕೂತ್ಕೊಂಡು. ಅವಾಗಿನ ಕಾಲದಲ್ಲಿ ಸೀರಿಯಲ್ ಹೇಗಿತ್ತಂದರೆ ಇವತ್ತಿನ ಸೀರಿಯಲ್ ಥರ ಅಲ್ಲ. ಈಗ ಯಾರು ಅವ್ರಿಗೆ ಯಾವ್ದು ಇಷ್ಟ ಬೇಕು ಅದ್ರ ಮೇಲೆ ಟ್ರ್ಯಾಕ್ ಕತೆ ಮಾಡ್ಕೊಂಡು ಹೋಗ್ತಾರೆ. ಆಗ ನಿರ್ದೇಶಕರು ಯಾವ ಕತೆ ಮಾಡೋರು ಅದೇ. ನಾಗಾಭರಣ ನನ್ನ ಮುಂದೆ ಹೇಳಿದ್ದಾರೆ ಕತೆ ಮಾಡೋರಿಗೆ, ಸರ್ ಇವರ ಹಾಸ್ಯ ದೃಶ್ಯನ ದಿನಕ್ಕೆ ಒಂದು ಬರಬೇಕು, ಆ ಥರ ಸ್ಕ್ರೀನ್ ಪ್ಲೇ ಮಾಡಿ. ಎರಡೂವರೆ ವರ್ಷ ಎವ್ರಿ ಡೇ ಸ್ಕ್ರೀನ್ ಮೇಲೆ ಇದ್ದೀವಿ ಅಂದರೆ ಎಂಥ ಪಬ್ಲಿಸಿಟಿ ರೀ, ಆಯಿತಾ? ಊರೆಲ್ಲ ಊರಿಗೆ ಬಳೆ ಪದ್ಮಾವತಿ ಅನ್ನೋಂಗೆ ಅದು ಒಂದೇ ಚಾನಲ್, ಎಲ್ಲರೂ ಅದನ್ನೇ ಆನ್ ಮಾಡಬೇಕು. ನಮ್ಗೆ ಎಷ್ಟು ಫೇಮಸ್ಸು, ಅದು ಬಿಟ್ಟರೆ ಚಂದನ ನಾವು ಫೇಮಸ್ ಆಗ್ತೀವೋ ಇಲ್ವಾ? ಸುಮ್ಮನೆ ರೋಡಲ್ಲಿ ನಾನು 2 ಗಂಟೆಗೆ ಮಧ್ಯಾಹ್ನ ಗಾಡಿ ತಗೊಂಡು ಹಿಂಗೆ ಒಂದು ರೌಂಡ್ ಬಂದರೆ ಚಂದ್ರಾಪುರದಲ್ಲಿ, ಹೂವಲ್ಲಿ ಕಾಯಾಗಿ ಕಾಯಲ್ಲಿ ಹಣ್ಣಾಗಿ ಹಣ್ಣಲ್ಲಿ ಬೀಜ ಮೊಳೆಯೋ ಹೊತ್ತೇನೆ ಸಂಕ್ರಾಂತಿ, ಅದೇ ಬರೋ ಉದ್ದಕ್ಕೂ ಕೇಳಿಸೋದು ಪ್ರತಿ ಮನೇಲಿ ಅದೇ. ಸಿ ಎಸ್ ಹೊತ್ತು ಮ್ಯೂಸಿಕ್ ಮಾಡಿದ ಹಾಡು, ಒಂದೂವರೆ ಒಂದು ಮುಕ್ಕಾಲಿಗೆ ಹೊರಟುಬಿಟ್ರೆ 2 ಗಂಟೆಗೆ ಸ್ಟಾರ್ಟು. ಎಷ್ಟೋ ಕಚೇರಿಗಳಲ್ಲಿ ಆ ಸೀರಿಯಲ್ ನೋಡಬೇಕು ಅಂತ ಊಟದ ಸಮಯನ ಬದಲು ಮಾಡ್ಕೊಂಡಿದ್ರಂತೆ. ಊಟದ ಸಮಯ ಚೇಂಜ್, ಬಾಸ್ನ ಅವ್ರ ಹತ್ರ ಮಾತಾಡಿ ರಿಕ್ವೆಸ್ಟ್ ಮಾಡ್ಕೊಂಡು 1/2 ಗಂಟೆಗೆ ಊಟದ ಟೈಮ್ ಹಾಕ್ಸ್ಕೊಂಡವ್ರೆ ಊಟ ಮಾಡ್ತಾ ಮಾಡ್ತಾ ಸೀರಿಯಲ್ ನೋಡೋಕ್ಕೆ, ಇನ್ಯಾವ ಮಟ್ಟ ಫೇಮಸ್ ಆಗಿತ್ತು ಅದು? ವಿಧಾನಸೌಧದಲ್ಲೂ ಸಂಕ್ರಾಂತಿ ಫೇಮಸ್ಸು, ಆಫೀಸ್ಗಳಲ್ಲಿ ಸಂಕ್ರಾಂತಿ ಫೇಮಸ್ಸು, ಮನೆ ಮನೆಯಲ್ಲಿ ಸಂಕ್ರಾಂತಿ ಫೇಮಸ್ಸು. ಅದರಲ್ಲಿ ನನಗೆ ಪ್ರತಿದಿನ ಇರತಕ್ಕಂಥ ಪಾತ್ರ ಸಿಕ್ಕಿದಾಗ ಫೌಂಡೇಶನ್ ಆಗಲ್ವಾ? ಚಂದ್ರಾಯಪಟ್ಟಣದಲ್ಲಿ ಸ್ಟಾರ್, ನಾಗರಾಜಕೋಟೆ ಯಾವುದೇ ಫಂಕ್ಷನ್ ಆಗಲಿ ಗೆಸ್ಟ್, ಅಲ್ಲೊಂದು ಸ್ವಲ್ಪ ಹೊತ್ತು ಮಾತಾಡಿ, ಒಂದೆರಡು ಮಾತಾಡಿ, ಅಲ್ಲಿ ಮಾತಾಡಿ, 4 ಮಾತಾಡಿ. ಇಲ್ಲಿ ಇನ್ನೊಂದು ಒಂದು ಎರಾ ಓಪನ್ ಆಗುತ್ತೆ ನನ್ನ ಲೈಫಲ್ಲಿ ಸಂಕ್ರಾಂತಿ ಆದಮೇಲೆ. ಏನು ಗೊತ್ತಾ, ವೇದಿಕೆಗಳಲ್ಲಿ ಯಾವಾಗ ಗೆಸ್ಟಾಗಿ ಕರೆಯ ಶುರು ಮಾಡ್ತಾರೆ ಮಾತಾಡಬೇಕಲ್ಲ, ಹಾಸ್ಯಪೂರ್ವಕವಾದ ಮಾತುಗಳನ್ನ ಆಡಬೇಕು. ಅಲ್ಲಿ ನನ್ನ ಬದುಕಿನಲ್ಲಿ ಸ್ಟ್ಯಾಂಡಪ್ ಕಾಮಿಡಿ ಅನ್ನೋದೊಂದು, ನೀವೇನು ನಗೆ ಮನೆ ನೋಡಿದ್ರಿ, ಅಲ್ಲಿ ನಮ್ಮ ಎದುರುಗಡೆ ಇನ್ನೊಂದು ಮನೆ ಇದೆ ಅದು ನಗೆ ಲೋಕ, ಆ ತಂಡದ ಹೆಸರೇ ನಗೆ ಲೋಕ. ಸ್ಟ್ಯಾಂಡಪ್ ಕಾಮಿಡಿಯಿಂದ ಶುರುವಾಯಿತು, ಆಮೇಲೆ ಟೀಮ್ ಆಯಿತು, 5 ಜನ ಟೀಮ್ 6 ಜನ ಟೀಮ್ ಆಗಿ ನಗೆಲೋಕ ಅಂತ ಆಯಿತು. ಕರ್ನಾಟಕ ರಾಜ್ಯಾದ್ಯಂತ ಏನು ನಾಟಕ ಮಾಡ್ತಿದ್ವಿ, ಈಗ ಪೇಮೆಂಟ್ ಇಸ್ಕೊಂಡು ನಗಿಸ್ಬತಾ ಇದ್ವಿ. ಗೊತ್ತೇ ಇಲ್ಲ ರೀ ಈ ಥರ ತಿರುವುಗಳು ನನ್ನ ಬದುಕಿನಲ್ಲಿ, ಬರೀ ತಿರುವುಗಳೇ. ಏನಾಯಿತು, ಏನಾಗ್ತಿದೆ, ಏನು ನಡೀತಿದೆ ನನಗೇ ಗೊತ್ತಾಯಿತು, ಎಲ್ಲ ಪವಾಡ್ಗಳೇ. ಆಮೇಲೆ ಸಂಕ್ರಾಂತಿ 1998 ರಿಂದ 2000 ಬರುತ್ತೆ, ಒಂದೆರಡು ವರ್ಷ ಬಂದಮೇಲೆ ಸಂಕ್ರಾಂತಿ ಆದ ಕೂಡಲೇ ಮತ್ತೆ ಸೀರಿಯಲ್ ಇಲ್ಲ, ಮತ್ತೆ ಅಜ್ಞಾತವಾಸ. ಅಷ್ಟು ಫೇಮಸ್ ಆದ್ರೂ ಅವಕಾಶಗಳು ಬರಲಿಲ್ಲ. ಈ ಕಡೆ ಪ್ರಿಂಟಿಂಗ್ ಪ್ರೆಸ್ಸು ಡಲ್ ಆಗೋಯ್ತು. ಡಲ್ ಅಂದರೆ ಏನಾಯಿತು, ಆಫ್ಸೆಟ್ ಬಂದ್ಬಿಡ್ತು ಕಂಪ್ಯೂಟರು, DTP ಬಂದ್ಬಿಡ್ತು ನಮ್ಮದು ಮಳೆ ಜೋಡಿಸೋದು. ಆ ಹೊಸ ತಂತ್ರಜ್ಞಾನ ನನಗೆ ಗೊತ್ತಿಲ್ಲ, ಅದನ್ನು ಇನ್ವೆಸ್ಟ್ ಮಾಡ್ತಾರಕ್ಕೆ ದುಡ್ಡಿಲ್ಲ, ಪ್ರೆಸ್ ನಡೀತಿಲ್ಲ, ಅವಕಾಶ ಇಲ್ಲ. ಲಿಟ್ರಲಿ ಕೇರ್ ಆಫ್ ಫುಟ್ಬಾಲ್ ತಗೋದೆ, ಫ್ಯಾಮಿಲಿ ಮೇಂಟೈನ್ ಮಾಡೋಕ್ಕೆ ದುಡ್ಡಿಲ್ಲ, ಊಟಕ್ಕೆ ದುಡ್ಡಿಲ್ಲ, ತುಂಬ ಎಷ್ಟು ಏನು ಮಾಡಿದ್ರು ಹಂಗೆ ಆಗ್ಬಿಡ್ತು. ಆ ಸಂದರ್ಭದಲ್ಲಿ ಮತ್ತೆ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಒಂದು 2 ಸೀರಿಯಲ್ ಶುರು ಮಾಡಿದ್ರು, ಪ್ರತಿಬಿಂಬ ಅಂತ ಉದಯ TV ಒಂದು ಸಣ್ಣ ಅದರಲ್ಲೊಂದು ಪಾತ್ರ ಕೊಟ್ಟರು. ಆಮೇಲೆ ಆ ಟೈಮಿಗೆ ವಠಾರ, ಪುಣ್ಯ ಅಪಾರ್ಟ್ಮೆಂಟ್ ಒಂದಿಷ್ಟು ಧಾರಾವಾಹಿಗಳು ಮಾಡಿದೆ, ಆದರೂ ಸಾಲ್ತಿರಲಿಲ್ಲ ಅದು.
ಕೊನೆಗೆ 2002-03 ಒಂದು ಐಡಿಯಾ ಮಾಡಿದೆ. ಯಾಕೋ ಈ ಎರಡು ಕಾಲಲ್ಲಿ ದೋಣಿ, ಎರಡು ದೋಣಿಯಲ್ಲಿ ಕಾಲಿಡೋದು ಯಾಕೋ ಸರಿ ಹೋಗ್ತಿಲ್ಲ, ದೇವ್ರ ಮೇಲೆ ಭಾರ ಹಾಕಿ ಬೆಂಗಳೂರಿಗೆ ಹೋಗ್ಬಿಡುವ, ಕೈ ಸಿಕ್ಕಿದ್ದು ಪಾತ್ರಗಳು ಅದು ಇದು ಮಾಡ್ಕೊಂಡು ಊಟಕ್ಕಾಗುತ್ತೆ, ಫ್ಯಾಮಿಲಿ ಕರ್ಕೊಂಡು ಅಂತ ಡಿಸೈಡ್ ಮಾಡಿದ್ದು 2003. 2005 ನಾನು ರೂಮ್ ಮಾಡಿದ್ದೆ, ಚಿಕ್ಕ ರೂಮ್, ಸಿಂಗಲ್ ರೂಮ್. ಆವಾಗ ಫ್ಯಾಮಿಲಿ ಕರ್ಕೊಂಡು ಹೋಗ್ಬಿಡೋದು ಅಂತ ಇರು ನೋಡಿದೆ, ಮನೆ ಹತ್ರ ಡಿಸ್ಕಸ್ ಮಾಡಿದೆ. ನಮ್ಮ ಮಿಸಸ್ಸು ಏನೋ ಅವಳಿಗೂ ಒಂಥರ ನಮ್ಮ ಮೇಲೆ ನಂಬಿಕೆ, ಆಯ್ತು ರೀ ನೀವು ಹೆಂಗೆ ಹೇಳ್ತೀರ ಹಂಗೆ ಅಂತೇಳಿ ಅವಳ 2004-05 ನಡುವೆ ಇಡೀ ಫ್ಯಾಮಿಲಿ ಕರ್ಕೊಂಡು ಬೆಂಗಳೂರಲ್ಲಿ ಒಂದು ಸಿಂಗಲ್ ಬೆಡ್ರೂಮನ್ನು ಲೀಸ್ಗೆ ಹಾಕ್ಸ್ಕೊಂಡು ಬೆಂಗಳೂರಿಗೆ ಬಂದೆ. ಖಾಲಿ ಕೈ, ಒಂದು 10-12 ಸಾವಿರ ರೂಪಾಯಿ ದುಡ್ಡಿತ್ತೆ. ಅಲ್ಲಿಂದ ಮತ್ತೆ ಜೀರೋಯಿಂದ ಸ್ಟಾರ್ಟ್ ಆಯ್ತು ಬೆಂಗಳೂರಲ್ಲಿ. 500 ರೂಪಾಯಿ ಹಾಸ್ಯ ಕರೆದ್ರು ಹೋಗೋದು, ಯಾವುದೋ ಲೋಕಲ್ ಚಾನಲ್ಗಳಲ್ಲಿ ಅವಾಗ ಹಾಸ್ಯ ಮಾಡೋರು ವಾರಕ್ಕೆ ಇಷ್ಟೊಂದು ದುಡ್ಡು ಕೊಡೋರು, ಅದು ಮಾಡೋದು ಎಲ್ಲ ಮಾಡಿದೆ. 2005 ಮರದ ಮೇಲೆ ನಾಟಕ ಮಾಡಿದ್ದು ಬೆಂಗಳೂರು ಶಿಫ್ಟ್ ಆದಾಗಲೇ, ನೆಲೆ ಅನ್ನೋ ನಾಟಕ. ನನಗೊಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಮಾಡಬೇಕನ್ನಿಸ್ತು. ಬೇರೆ ಬೇರೆ ಯಾರೋ ರಾಜ್ಯಗಳಲ್ಲಿ ನೋಡ್ತಿದ್ದೆ, ನೀರ್ಮೇಲೆ ನಾಟಕ, ಬೆಂಕಿ ಒಳಗೆ ನಾಟಕ, ಅಲ್ಲೊಂದು ನಾಟಕ, ಇಲ್ಲೊಂದು ನಾಟಕ, ಜಲಪಾತದಲ್ಲಿ ನಾಟಕ, ಇದನ್ನು ಎಲ್ಲೆಲ್ಲೋ ನಾಟಕ ಮಾಡ್ತಾರಲ್ಲ, ಬರೀ ಹೆಸರು ಮಾಡೋಕ್ಕೆ ಮಾಡೋ ಸರಿ ಹೋಗಲ್ಲ, ಮಾಡುವ ನಾಟಕಕ್ಕೆ ಅರ್ಥವೂ ಇರಬೇಕು, ಅದು ಲಾಜಿಕ್ಕಿಗೆ ಹತ್ತಿರ ಇರಬೇಕು, ವಾಸ್ತವಾಂಶ ಇರಬೇಕು, ಕಥೆನೂ ಅದಕ್ಕೆ ಪೂರಕವಾಗಿರಬೇಕು. ಇಷ್ಟು ಮೈಂಡಲ್ಲಿ ಇಟ್ಕೊಂಡು ನೆಲೆ ಅಂತ ಒಂದು ನಾಟಕ ಬರೆದೆ. ಏನು, ಒಂದು ಮರನ ಕಡಿಯೋಕ್ಕೆ ಅಂತ ಯಾವುದೋ ಒಂದು ಸಂಸ್ಥೆ ಕಂಪ್ನಿ ಡಿಸೈಡ್ ಮಾಡುತ್ತೆ, ಆ ಮರನ ಉಳಿಸ್ಕೋಬೇಕು ಕಡಿಬಾರ್ದು, ಅದಕ್ಕೊ ಪತ್ರಕರ್ತ ಎಂಟ್ರಿ ಆಗ್ತಾನೆ, ಇದನ್ನೆಲ್ಲ ಉಳಿಸ್ಕೊತಾರೆ ಕಾನ್ಸೆಪ್ಟ್. ಈ ನಾಟಕವನ್ನು ಮರದ ಮೇಲೆ ಮಾಡೋದು ಅಂತ, ಮರದ ಮೇಲೆ ಒಂದು ಫ್ಯಾಮಿಲಿ ಕುಟುಂಬ ಇರ್ತಾರೆ, ಯಾಕೆ ಅಂದರೆ ಅವರು ಸರ್ಕಾರದಿಂದ ಅವ್ರಿಗೇನೋ ವಂಚನೆ ಆಗಿರುತ್ತೆ, ಅದನ್ನು ಸ್ಟ್ರೈಕ್ ಮಾಡೋಕ್ಕೆ ಸರ್ಕಾರಕ್ಕಿನ ಎದುರಿಸೋಕ್ಕೆ ಮರದ ಮೇಲೆ ಕೂತ್ಕೊ ಮನೆಯಲ್ಲೇ ಮಾಡ್ಕೋತೀವಿ, ನಮ್ಗೆ ನೆಲದ ಮೇಲೆ ಜಾಗ ಕೊಡದೆ ಅಂದ್ಮೇಲೆ ಇದು ಒಂದು ಕಾನ್ಸೆಪ್ಟ್. ಅಲ್ಲೇ ಮಡಿಕೆ, ಮಗು, ಕುಟುಂಬ, ತೊಟ್ಲು ಎಲ್ಲ ಮರದ ಮೇಲೆ. ಅದನ್ನು ಪತ್ರಕರ್ತ ಒಬ್ಬ ನೋಡಿ ಅದನ್ನು ಪೇಪರ್ಗೆ ಹಾಕಿ ಈ ಥರ ಮರದ ಮೇಲೆ ಒಂದು ಕುಟುಂಬ ವಾಸ ಮಾಡ್ತಿದೆ ಅಂತೇಳಿ, ಆಗದು ಯಾವುದೋ ಕಂಪ್ನಿಗೆ ಗೊತ್ತಾಗಿ ಅದನ್ನು ಕಡಿಬೇಕು ಅಂತ ಬರ್ತಾರೆ, ನಾವು ಕಡಿಯೋಕ್ಕೆ ಬಿಡಲ್ಲ ಅಂತೇಳಿ ಮರದ ಮೇಲೆ ಇರೋದು, ಸರ್ಕಾರವೇ ಎಂಟ್ರಿ ಪ್ರವೇಶ ಆಗಿ ಅದನ್ನು ಕಡಿಬಾರ್ದು ಅಂತ ಡಿಸೈಡ್. ಇಸ್ ಒಂದು ಕಾನ್ಸೆಪ್ಟ್, ಯಾಕೆಂದರೆ ಅಲ್ಲಿವರೆಗೂ ಇತಿಹಾಸದಲ್ಲಿ ಇಡೀ ಮರದ ಮೇಲೆ ನಾಟಕ ಮಾಡಿರೋ ಇತಿಹಾಸ ಇರಲಿಲ್ಲ. ಅದೊಂದು 2005 ಜೂನ್ 5 ವಿಶ್ವ ಪರಿಸರ ದಿನವೇ ಬೆಂಗಳೂರಲ್ಲಿ ಪ್ರಥಮ ಪ್ರದರ್ಶನ ಮಾಡಿದ್ವಿ ನಮ್ಮ ಗುರುಜ್ಯೋತಿ ಕಲಾಸಂಗಮದಿಂದ, ಲಿಮ್ಕಾ ರೆಕಾರ್ಡ್ ಆಯಿತು. ಅದೊಂದು ಸಮಾಧಾನ, ಹೆಂಗಿದ್ರು ಬೆಂಗಳೂರಿಗೆ ಬಂದ್ವಲ್ಲ, ಒಂದಿಷ್ಟು ದಿನ ಫ್ರೀ ಇದ್ನಲ್ಲ, ಈ ಮರದ ಮೇಲೆ ನಾಟಕ ಮಾಡುವ, ಸಿನಿಮಾ ಅವಕಾಶಗಳು ಇರಲಿಲ್ಲ ಅಂತೇಳಿ ಒಂದು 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 ನಾನಾಗಲೇ ಹೇಳಿದ್ನಲ್ಲ, ಸುಮ್ಮನೆ ಕೂರೋ ಜಯಮಾನ ಅಲ್ಲ, ಏನಾರೋ ಒಂದು ಆ್ಯಕ್ಟಿವಿಟೀಸ್ ಮಾಡ್ತಿರ್ಬೇಕು ಅನ್ನೋ ಕಾರಣಕ್ಕೆ. ಅದಾದ ನಂತರ 2005 ಹೊಟ್ಟೆಪಾಡಂತೂ ಇಲ್ಲ, ಏನೋ ಹೆಸರು ಪಸರಿಗೆ ಏನೋ ಮಾಡ್ತಾಯಿದ್ದೀನಿ. ಆಮೇಲೆ 2005 ತಂದಿದ್ದ ದುಡ್ಡು ಖಾಲಿ ಆಗ್ತಾ ಬಂದಿತ್ತು, ಏನಪ್ಪ ಮುಂದೆ ಎಲ್ಲರೂ ಕೆಲಸಕ್ಕೆ ಸೇರ್ಕೊಂಬಿಡ್ಬೇಕಾ ಅಥವಾ ರೋಡ್ ಸೈಡ್ ಏನಾರ ಕೊತ್ತಂಬರಿ ಸೊಪ್ಪು ಸೌತೆಕಾಯಿ ಅಂಗಡಿ ಇಟ್ಕೋಬೇಕಾ, ಪರಿಸ್ಥಿತಿ ಬಂದುಬಿಟ್ಟಿದ್ದೆ. ವಾಪಸ್ ಊರಿಗೂ ಹೋಗಿಲ್ಲ, ಆಡ್ಕೋತಾರಲ್ಲ, ಏನೋ ಮಾಡಿಬಿಡ್ತೀನಿ ಅಂತ ಬೆಂಗಳೂರಿಗೆ ಹೋದ, ಮತ್ತೆ ವಾಪಸ್ ಇಲ್ಲೇ ಬಂದಂತೆ, ಹಿಂಗಾಗ್ಬಿಡ್ಬಾರ್ದಲ್ಲ, ಮಾಡು ಇಲ್ಲ ಮಡಿತಾರ. ಆವಾಗ ಇನ್ನೊಂದು ಅವಕಾಶ ಬ್ಲಾಸ್ಟ್ ಆಗುತ್ತೆ. ನಾನು ಯಾವಾಗಲೂ ಹಂಗೆ ಕಂಗಲಾದಾಗೆಲ್ಲ ಒಂದೊಂದು ಅವಕಾಶ ಬ್ಲಾಸ್ಟ್ ಆಗುತ್ತೆ. ಉದಯ ಟಿವಿಯಲ್ಲಿ ಒಂದು ರಂಗೋಲಿ ಅಂತ ಒಂದು ಸೀರಿಯಲ್ ಬರುತ್ತೆ, ಅದರಲ್ಲಿ ಒಂದು ಪಾತ್ರ ಬರುತ್ತೆ, ಒಂದು ಅರ್ಧ ಹೆಂಗಸಿನ ಪಾತ್ರ, ನೋಡಿದ್ದೀರ ನೀವು ಅದನ್ನು? ಆ ಪಾತ್ರ 2005 ಸಿಕ್ಬಿಡುತ್ತೆ.